ನಮಸ್ಕಾರ ವೀಕ್ಷಕರೇ, ಅಮೋಘ ವಾರ್ತೆಗೆ ಸ್ವಾಗತ. ನಾನು ಕಿರಣ್ ಕಾರ್ತಿಕ್. ವಿಶ್ವಭಾರತಿ ಶಾಲೆಯಲ್ಲಿ ವ್ಯಾಸಂಗ ಮಾಡಿದಂತಹ 2005 ಮತ್ತು 2006 ಸಾಲಿನ ವಿದ್ಯಾರ್ಥಿಗಳಿಂದ ಗುರುವಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಗುರುವಂದನಾ ಕಾರ್ಯಕ್ರಮದ ಜೊತೆಗೆ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲಾಗಿದ್ದು ಮುಖ್ಯೋಪಾಧ್ಯಾಯರಾದ ಜಯರಾಮಯ್ಯ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಶಿಕ್ಷಕರಾದ ಸುಲೋಚನಾ ಶರೀಫ್, ಪಿಎಲ್ ಲೋಕೇಶ್, ಉಚ್ಚನರಸಯ್ಯ, ಪಿ ನಾಗರಾಜ್ ಅವರು ಉಪಸ್ಥಿತರಿದ್ದು ಹಳೆಯ ವಿದ್ಯಾರ್ಥಿಗಳು ಎಲ್ಲರೂ ಸಹ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಶಿರಾ ತಾಲೂಕಿನ ಬುಕಾಪಟ್ಟಣ ಹೋಬಳಿಯ ಹಾಗಲ್ವಾಡಿ ಬುಕಾಪಟ್ಟಣ ರಸ್ತೆ ಗುಂಡಿ ತಪ್ಪಿಸಲಿಕ್ಕೆ ಹೋಗಿ ಅಲ್ಲಿ ಬೈಕ್ ಎದುರು ಬರ್ತಿದ್ದಂತಹ ಮತ್ತೊಂದು ಬೈಕ್ಗೆ ಡಿಕ್ಕಿ ಹೊಡೆದು ಯುವಕನ ಸ್ಥಿತಿ ಗಂಭೀರವಾಗಿದೆ. ಅಪಘಾತದಲ್ಲಿ ಕೆಳಗೆ ಬಿದ್ದರಿಂದ ಯುವಕ ಗಂಭೀರವಾಗಿ ಗಾಯಗೊಂಡಿದ್ದ ಘಟನೆ ಮಂಗಳವಾರ ಬೆಳಗ್ಗೆ ನಡೆದಿತ್ತು. ಹಾಗಲ್ವಾಡಿ ಮುಖ್ಯ ರಸ್ತೆಯ ಇಂದಿರಾನಗರದ ಬಳಿ ಘಟನೆ ಸಂಭವಿಸಿತು. ಅಪಘಾತದಲ್ಲಿ ಹೊಸಹಳ್ಳಿ ಗ್ರಾಮದ ಕಿರಣ್ ಎಂದು ಗುರುತಿಸಲಾಗಿದೆ. ಗಾಯಗೊಂಡ ಯುವಕನನ್ನ ಬೂಕಾಪಟ್ಟಣ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಚಿಕಿತ್ಸೆ ನೀಡಿ ಹೆಚ್ಚಿನ ಚಿಕಿತ್ಸೆಗೆ ಶಿರಾ ಆಸ್ಪತ್ರೆಗೆ ಕಳುಹಿಸಲಾಗಿದೆ. ರಸ್ತೆ ಅಪಘಾತ ಹಿನ್ನೆಲೆಯಲ್ಲಿ ಸಾರ್ವಜನಿಕರ ಆಕ್ರೋಶ ಹೆಚ್ಚಾಗಿದ್ದು ಗ್ರಾಮದ ರಸ್ತೆಗಳ ಅವ್ಯವಸ್ಥೆ ಬಗ್ಗೆ ಟೀಕೆಗಳು ಕೇಳಿ ಬರ್ತಾ ಇದೆ. ದುರ್ಘಟನೆಗೆ ರಸ್ತೆಯಲ್ಲಿನ ಯಮಗುಂಡಿಗಳೇ ಕಾರಣ ಅಂತ ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಹಾಳಾದ ರಸ್ತೆಗಳಿಂದ ನಿತ್ಯ ಹಲವು ಅಪಘಾತಗಳು ಸಂಭವಿಸುತ್ತದೆ. ಅಪಘಾತ ನಡೆದು ಗಂಭೀರವಾಗಿ ಗಾಯಗೊಂಡರು, ಅಧಿಕಾರಿಗಳು ಸ್ಥಳಕ್ಕೆ ಬಂದಿಲ್ಲ ಅಂತ ಗ್ರಾಮಸ್ಥರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪ್ರಪ್ರಥಮ ಬಾರಿಗೆ ಮೌಂಟ್ ಎವರೆಸ್ಟ್ ಹತ್ತಿದಂತಹ ಮಾನ್ವಿ ಪಟ್ಟಣದ ಸುಹಾನ್ ಕುಮಾರ್ ಅವರಿಗೆ ಮಾನ್ವಿ ಪಟ್ಟಣದ ಪ್ರಮುಖರಿಂದ ಅಭಿನಂದನೆ ಹಾಗೂ ಸನ್ಮಾನ ಸಮಾರಂಭ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದಲ್ಲಿ ಪ್ರಪ್ರಥಮ ಬಾರಿಗೆ ಮೌಂಟ್ ಎವರೆಸ್ಟ್ ಏರಿದ ಎಸ್ಆರ್ ಡೆವಲಪರ್ ಸಂಸ್ಥೆಯ ಅಧ್ಯಕ್ಷರಾದ ಸೂರಿಬಾಬು ಮಗ ಸೋಹನ್ ಕುಮಾರ್ ಅವರಿಗೆ ಅಭಿನಂದನಾ ಹಾಗೂ ಸನ್ಮಾನ ಕಾರ್ಯಕ್ರಮವನ್ನು ಖಾಸಗಿ ಫಂಕ್ಷನ್ ಹಾಲ್ನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಸಮಾಜದ ಮುಖಂಡರಾದ ರೆಹಮತ್ ಆಲಿ, ಎಕೆ ಜಾಗೀರ್ದಾರ್ ಹಾಗೂ ಸೈಯದ್ ಸಾಜಿದ್ ಕಾದ್ರಿ, ಸೋಹನ್ ಕುಮಾರ್ ಅವರು ಅಕ್ಟೋಬರ್ 20ರಂದು ಪರ್ವತವನ್ನು ಏರುವ ಮೂಲಕ ದಾಖಲೆ ಮಾಡಿದ್ದಾರೆ ಹಾಗೂ ಭಾರತದ ಧ್ವಜ ಹಿಡಿದು ಶಿಖರ ಏರಿ ಅವರ ಚಿತ್ರಗಳನ್ನು ಕುಟುಂಬ ಸದಸ್ಯರ ಜೊತೆ ಹಾಗೂ ಸ್ನೇಹಿತರ ಜೊತೆ ಹಂಚಿಕೊಂಡಿದ್ದಾರೆ ಅಂತ ಶ್ಲಾಘನೆ ವ್ಯಕ್ತಪಡಿಸಿದರು. ಶಫೀಕ್ ಹುಸೇನ್, ಅಮೋಕ್ ಟಿವಿ, ಮಾನ್ವಿ. ಟಿಫನ್ಸ್ ಎಲ್ಲ ಮುಗಿಸ್ಕೊಂಡು 7ಗೆ ಸ್ಟಾರ್ಟ್ ಆಗ್ತಿತ್ತು ನಮ್ಮ ಜರ್ನಿ. 7ಇಂದ ಹಿಡಿದು ನಾನ್ ಸ್ಟಾಪ್ ಒಂದು 4 ಅವರ್ಸ್ ವಾಕ್ ಆದಮೇಲೆ ಲಂಚ್ ಆದಮೇಲೆ ನೆಕ್ಸ್ಟ್ ಡಿನ್ನರ್. ಇದೇ ಥರ ಡೈಲಿ ರೊಟೀನ್. ಆದರೆ ಡೈಲಿ ರೊಟೀನಲ್ಲಿ ನಮಗೆ ಲೈಕ್ ಇನ್ಕ್ಲೈಂಡ್ ಒನ್ ಡೇ ಮುಂಚೆನೇ ಹೇಳ್ತಿದ್ರು ನಮಗೆ ಲೈಕ್ ನಾಳೆ ನೆಕ್ಸ್ಟ್ ಡೇ ಪ್ಲ್ಯಾನ್ ಏನಿರ್ತೈತೆ, ಸೊ ಯಾವ ಥರ ನೀವು ಪ್ರಿಪೇರ್ ಆಗಬೇಕು, ಯಾವ ಥರ ಏನಿರ್ತದೆ ಅಂತ. ಒನ್ಸ್ ಅದು ಪ್ಲ್ಯಾನ್ ಕಂಪ್ಲೀಟ್ ಆದಮೇಲೆ ನಾವು ಅದಕ್ಕೆ ಅಡಾಪ್ಟ್ ಆಗ್ತಿದ್ವಿ. ಫಸ್ಟ್ ಈ ಟೈಮಿಗೆ ಲೈಕ್ ಎದ್ದೇಳಬೇಕು, ಸೊ ಈ ಟೈಮಿಗೆ ನಾವು ಈ ಟಾಸ್ಕ್ ಕಂಪ್ಲೀಟ್ ಮಾಡಬೇಕು. ಊಟಕ್ಕೆ ಹೋಗ್ಬೇಕಂದ್ರೂ ನಾವು ಫಾಸ್ಟಾಗಿ ಹೋಗಬೇಕು, ಲೈಕ್ ಲೇಟ್ ಬಂದವರಿಗೆ ಊಟ ಇರ್ತಿರ್ಲಿಲ್ಲ. ಸೊ ಆ ಥರ ಇಶ್ಯೂಸ್ಗೂ ಫೇಸ್ ಮಾಡಿದ್ವಿ. ನೆಕ್ಸ್ಟ್ ಒನ್ ಡೇ ನಾವು ಕ್ಯಾಂಪಲ್ಲಿ -18 ಡಿಗ್ರೀಸ್ ಟೆಂಪ್ರೇಚರ್ ಡೌನ್ಫಾಲ್ ಆಯಿತು. ನನ್ನ ಫ್ರೆಂಡ್ಸ್ 3 ಮೆಂಬರ್ಸಿಗೆ ಆಕ್ಸಿಜನ್ ಇಶ್ಯೂ ಫೇಸ್ ಆಯಿತು. ಇಮಿಡಿಯೇಟಾಗಿ ನಮ್ಮ ಸರ್ ಅವರಿಗೆ ಹೆಲ್ಪ್ ಮಾಡಿ ರೆಸ್ಕ್ಯೂ ಮಾಡಿದರು. ರೆಸ್ಕ್ಯೂ ಆದ ನಂತರ ಆವಾಗ ನಮಗೆ ಅನಿಸಿತು, ಓಕೆ ಇಷ್ಟೆಲ್ಲ ಫೇಸ್ ಮಾಡ್ತಿದ್ದೀವಲ್ಲ, ಎದಕ್ಕೆ ಅಷ್ಟು ಇಂಪಾರ್ಟೆಂಟಾ ಅಂತ, ಲೈಫ್ಕಿನ್ನ ಜಾಸ್ತಿ ಇಂಪಾರ್ಟೆಂಟಾ ಅಂದಾಗ ಶಿ ನಮ್ಮ ಸರ್ ಒಂದೇ ಮಾತಂದ್ರೆ ನಥಿಂಗ್ ಈಸ್ ಇಂಪಾಸಿಬಲ್, ಸೊ ವೇಟ್ ಗ್ರೇಟ್ ಥಿಂಗ್ಸ್ ಯಾವಾಗ ಆಗ್ತಾವ ಅಂದರೆ ನಾವು ವೇಟ್ ಮಾಡಿದಾಗ ಗ್ರೇಟ್ ಥಿಂಗ್ಸ್ ಆಗ್ತಾವ ಅಂತ. ಸೊ ನಮ್ಮ ಜರ್ನಿ ಆ ಥರನೇ ಕಂಟಿನ್ಯೂ ಆಯಿತು. ಒನ್ಸ್ ಮೌಂಟ್ ಎವರೆಸ್ಟಿಗೆ ನಾ ಎಕ್ಸಾಕ್ಟ್ ಟೈಮ್ 4:30 ರೀಚ್ ಆದ್ವಿ. ರೀಚ್ ಆದಮೇಲೆ ಸೂಪರ್ ಎಕ್ಸೈಟ್ಮೆಂಟ್, ನಾವು ಯಾವ ಗೋಲ್ ಆದರೆ ನಾವು ರೀಚ್ ಆಗ್ಬೇಕು ಅನ್ಕೊಂಡಿದ್ವಿ, ಆ ಗೋಲ್ ರೀಚ್ ಆದ್ವಿ. ಸೊ ರಾಯಚೂರು ಜಿಲ್ಲೆ ಮಾನ್ವಿ ಪಟ್ಟಣದಲ್ಲಿ ಭಾರತೀಯ ಹತ್ತಿ ನಿಗಮ ನಿಯಮಿತ ವತಿಯಿಂದ ಸ್ಥಾಪಿಸಲಾದಂತಹ ನೂತನ ಹತ್ತಿ ಖರೀದಿ ಕೇಂದ್ರವನ್ನು ಮಾನ್ವಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀ ಹಂಪಯ್ಯ ನಾಯಕ ಉದ್ಘಾಟಿಸಿದರು. ನೂತನ ಹತ್ತಿ ಖರೀದಿ ಕೇಂದ್ರವನ್ನು ಉದ್ಘಾಟಿಸುವ ಮೂಲಕ ಹತ್ತಿ ಮಾರಾಟಕ್ಕೆ ಚಾಲನೆ ನೀಡಿದ ಸಣ್ಣ ನೀರಾವರಿ ವಿಜ್ಞಾನ ಮತ್ತು ತಂತ್ರಜ್ಞಾನ ಪರಿಷತ್ತಿನ ಸಭಾನಾಯಕರಾದ ಶ್ರೀ ಎನ್ಎಸ್ ಬೋಸರಾಜು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾನ್ವಿ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಗಫೂರ್ ಸಾಬ್, ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಬಿಕೆ ಅಮರೇಶಪ್ಪ, ರೌಡರ್ ಮಹಂತೇಶ್ ಸ್ವಾಮಿ, ಕಾಂಗ್ರೆಸ್ ಮುಖಂಡರಾದ ಕೆ ಶಾಂತಪ್ಪ, ಜಿ ಶಿವಮೂರ್ತಿ, ಅಮರೇಗೌಡ, ಹಂಚಿನಾಳ, ವೀರಭದ್ರಪ್ಪ ಆಲ್ದಾಳ ಸೇರಿದಂತೆ ನೂರಾರು ರೈತರು, ಭಾರತೀಯ ಹತ್ತಿ ನಿಗಮದ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಶಫೀಕ್ ಹುಸೇನ್, ಅಮೋಕ್ ಟಿವಿ, ಮಾನ್ವಿ. ಕುರಿಕಾಯು ಮಹಿಳೆಯ ಕತ್ತನ್ನ ಕುಯ್ದು ಬರ್ಬರವಾಗಿ ಕೊಲೆ ಮಾಡಿರುವಂತಹ ಘಟನೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಾಳ್ಯ ಗ್ರಾಮದ ಹೊರವಲಯದಲ್ಲಿ ನಡೆದಿರುವಂತದ್ದು. ಪಾಳ್ಯ ಗ್ರಾಮದ ನಿವಾಸಿ ರೂಪಾ ಕೊಲೆಯಾದ ಮಹಿಳೆ ಅಂತ ಗುರುತಿಸಲಾಗಿದೆ. ಮಧ್ಯಾಹ್ನ ಕುರಿ ಮೇಯಿಸಲು ಹೋದಾಗ ಕೊಲೆ ಮಾಡಿರುವ ಶಂಕೆ ವ್ಯಕ್ತವಾಗಿತ್ತು. ಸ್ಥಳಕ್ಕೆ ಕೋಲಾರದ ಎಸ್ಪಿ ನಿಖಿಲ್ ಹಾಗೂ ಶ್ರೀನಿವಾಸಪುರ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು ಶ್ರೀನಿವಾಸಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಬಂದೆ ದೇವನಹಳ್ಳಿ ಪಟ್ಟಣದ ಸರ್ಕಾರಿ ಆಟದ ಮೈದಾನದಲ್ಲಿ ಜಿಲ್ಲಾ ಮಟ್ಟದ ಅಥ್ಲೆಟಿಕ್ಸ್ ಕ್ರೀಡಾಕೂಟ ನಡೆಯಿತು. ಈ ಸಂದರ್ಭದಲ್ಲಿ ಕ್ರೀಡಾಕೂಟಕ್ಕೆ ಅಧ್ಯಕ್ಷ ಶಾಂತಕುಮಾರ್ ಚಾಲನೆ ನೀಡಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಶಾಲಾ ಶಿಕ್ಷಣ ಇಲಾಖೆ ವತಿಯಿಂದ 14 ಮತ್ತು 17 ವಯೋಮಿತಿಯ ಬಾಲಕ ಮತ್ತು ಬಾಲಕಿಯರ 2024-25 ಸಾಲಿನ ಜಿಲ್ಲಾ ಮಟ್ಟದ ಅಥ್ಲೆಟಿಕ್ಸ್ ಕ್ರೀಡಾಕೂಟವು ಪಟ್ಟಣದ ಸರ್ಕಾರಿ ಆಟದ ಮೈದಾನದಲ್ಲಿ ಪಾರಿವಾಳ ಹಾರಿಬಿಡುವ ಮೂಲಕ ಚಾಲನೆ ನೀಡಲಾಯಿತು. ಬಯಪ ಅಧ್ಯಕ್ಷ ಶಾಂತಕುಮಾರ್ ಮಾತನಾಡಿ, ಕ್ರೀಡೆಗಳಲ್ಲಿ ತೊಡಗಿದಾಗ ಮಾತ್ರ ಮನುಷ್ಯ ಲವಲವಿಕೆಯಿಂದ ದಿನವನ್ನ ಕಳೆಯುತ್ತಾನೆ. ಕ್ರೀಡೆಯಿಂದ ಹಲವು ಉಪಯೋಗಗಳಿದೆ. ಅದನ್ನು ಎಲ್ಲಾ ರೀತಿಯಲ್ಲೂ ವಿದ್ಯಾರ್ಥಿಗಳು ಸದುಪಯೋಗ ಪಡೆಯಬೇಕು. ಕ್ರೀಡೆ ಆಡಲು ವಯಸ್ಸು ಮುಖ್ಯವಲ್ಲ, ಪ್ರತಿದಿನ ಆಡಿದಾಗ ಮಾತ್ರ ಆರೋಗ್ಯವಾಗಿರಲು ಸಹಕಾರಿಯಾಗುತ್ತದೆ ಅಂತ ತಿಳಿಸಿದರು. ದಿನ ದಿನಚರಿ ಒಂದು ಆಟ ಆಡಲೇಬೇಕು. ಆಟ ಆಡಿದಾಗ ನಮ್ಮ ಆರೋಗ್ಯ ಮತ್ತೆ ನಿಮ್ಮ ದೈಹ ಚಿಕಿತ್ಸ ಚೆನ್ನಾಗಿರ್ತದೆ. ನಾವು ದಯವಿಟ್ಟು ಒಳ್ಳೆ ಆಟ ಆಡಿ ಮತ್ತೆ ಒಳ್ಳೆ ಪಾಠ ಓದಬೇಕು. ಪಾಠ ಓದಿ ನಮ್ಮ ರಾಜ್ಯ ಮತ್ತೆ ರಾಷ್ಟ್ರದಲ್ಲಿ ಒಳ್ಳೆ ಹೆಸರು ತರಬೇಕು. ಮಕ್ಕಳು ಮತ್ತೆ ಆಟದಲ್ಲೂ ಹೆಸರು ತರಬೇಕು. ಮತ್ತೆ ಇದೇ ರೀತಿ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಿಂದ ರಾಜ್ಯ ಮಟ್ಟಕ್ಕೆ ರಾಷ್ಟ್ರ ಮಟ್ಟಕ್ಕೆ ಹೋಗಬೇಕು. ಚೆನ್ನಾಗಿ ಆಟ ಆಡಬೇಕು, ಚೆನ್ನಾಗಿ ಓದಬೇಕು, ಒಳ್ಳೆ ಆಫೀಸರ್ಗಳು ಆಗಬೇಕು. ಮುಂದೆ ಮುಂದೆ ಎಲ್ಲರೂ ಮುಂದೆ ಬರಬೇಕಂತ ನಮ್ಮ ಮಕ್ಕಳನ್ನು ಮಾತಾಡ್ತೀನಿ. ಮತ್ತೆ ನಮ್ಮ ತೀರ್ಪಾರ ಏನಿರ್ತಾರೋ ಗ್ಯಾರಂಟಿ ಯೋಜನೆಗಳ ತಾಲೂಕು ಅಧ್ಯಕ್ಷ ಜಗನ್ನಾಥ್ ಮಾತನಾಡಿ, ಮನುಷ್ಯ ಪ್ರತಿದಿನ ಒಂದಲ್ಲ ಒಂದು ಕ್ರೀಡೆಯಲ್ಲಿ ತೊಡಗಬೇಕು. ಆಗ ಮಾತ್ರ ಆರೋಗ್ಯ ಉತ್ತಮವಾಗಿರುತ್ತೆ. ಶಿಕ್ಷಣದ ಜೊತೆ ಕ್ರೀಡೆಗೂ ಹೆಚ್ಚು ಒತ್ತು ನೀಡಬೇಕು. ತೀರ್ಪುಗಾರರು ಯಾವುದೇ ತಾರತಮ್ಯವನ್ನು ಮಾಡದೆ ಎಲ್ಲರೂ ನಮ್ಮ ಮಕ್ಕಳೇ ಎನ್ನುವ ಭಾವನೆಯಿಂದ ತೀರ್ಪು ನೀಡಿ ಅದನ್ನು ಕ್ರೀಡಾ ಮನೋಭಾವದಿಂದ ಸ್ವೀಕರಿಸಿ ಅಂತ ತಿಳಿಸಿದರು. ಆಟವನ್ನು ಆಡೋದಕ್ಕೆ ಒಂದು ಅವಕಾಶ ನಿಮಗೆ ಸಿಕ್ಕಿದೆ. ನಿಜವಾಗ್ಲೂ ಒಳ್ಳೆ ಅವಕಾಶ. ಸ್ಪೋರ್ಟ್ಸ್ಗೆ ಎಷ್ಟು ನೀವು ಒತ್ತನ್ನು ಕೊಡ್ತೀರಿ, ವಿದ್ಯೆಗೆ ಎಷ್ಟನ್ನು ಒತ್ತು ಕೊಡ್ತೀರಿ. ಸ್ಪೋರ್ಟ್ಸು ಏನು ಜಾಸ್ತಿ ಅಂತ ಏನಿಲ್ಲ, ವಿದ್ಯೆ ಏನು ಕಡಿಮೆ ಅಂತ ಏನಿಲ್ಲ. ವಿದ್ಯೆಗೆ ಎಷ್ಟು ಒತ್ತನ್ನು ಕೊಡ್ತೀರಿ, ಸ್ಪೋರ್ಟ್ಸ್ಗೆ ಅಷ್ಟೇ ಒತ್ತು ಕೊಟ್ಟರೆ ನಿಮ್ಗೆ ಭಾಳ ಒಳ್ಳೇದು. ಯಾಕಂದರೆ ಆರೋಗ್ಯ ನಿಮಗೆಲ್ಲ ಚಲನವಲನ ಎಲ್ಲಾನು ನಿಮ್ಮಲ್ಲಿ ಉಳ್ಕೊಂತೈತೆ. ಮನುಷ್ಯ ಇರುವವರೆಗೂ ಉಳಿಬೇಕಾದ್ರೆ ಸ್ಪೋರ್ಟ್ಸಿಂದ ಬಂದಿದ್ರೆ ಮಾತ್ರ ಏನಾದರೂ ಉಳಿಬೇಕಂದ್ರೆ ಉಳಿದಿರ್ತೈತೆ ಅಂತ ನನ್ನ ಒಂದು ನಂಬಿಕೆ. ಅದರಿಂದ ತಾವೆಲ್ಲ ಮಕ್ಕಳು ಈಗ ನಮ್ಮ ಮಾಸ್ಟರ್ ಹೇಳಿದ್ರು ಏನು ನಮ್ಮ ತೀರ್ಪನ್ನ ಕೊಡ್ತಾರೆ ಅದನ್ನೆಲ್ಲರೂ ಪಾಲಿಸಬೇಕು. ಆ ತೀರ್ಪನ್ನ ಪಾಲಿಸಿ ತಾವುಗಳೆಲ್ಲ ಒಂದು ಒಳ್ಳೆ ರೀತಿಯಲ್ಲಿ ಆಡಬೇಕಾಗ್ತದೆ. ಎಲ್ಲೂ ಗೊಂದಲ ಆಗೋದು ಬೇಕಾಗಿಲ್ಲ ಅಂಥೇಳಿ ಯಾರಿಗಿದ್ರು ನಮ್ಮವರೇ ನೀವೆಲ್ಲ ಗೆದ್ದು ಭಾಳ ಚೆನ್ನಾಗಿ ಆಡಿ ರಾಜ್ಯ ಮಟ್ಟಕ್ಕೆ ಹೋಗ್ಬೇಕು. ಜಿಲ್ಲಾ ಮಟ್ಟ ಆದಮೇಲೆ ರಾಜ್ಯ ಮಟ್ಟ, ರಾಜ್ಯ ಮಟ್ಟ ಆದಮೇಲೆ ರಾಷ್ಟ್ರ ಮಟ್ಟ. ನೀವೆಲ್ಲ ಮುಂದೆ ಹೋಗ್ಬೇಕಾದ್ರೆ ಗುರಿಯನ್ನು ಇಟ್ಕೊಳ್ಬೇಕು. ಒಳ್ಳೆ ಗುರಿಯನ್ನು ಇಟ್ಕೊಂಡು ಏನೇ ಆಗ್ಬೋದು ಸ್ಪೋರ್ಟ್ಸ್ ಆಗ್ಬೋದು. ಒಳ್ಳೆ ಗುರಿಯನ್ನು ಇಟ್ಕೊಂಡು ತಾವುಗಳೆಲ್ಲ ಮಕ್ಕಳು ಮುಂದೆ ಬರಬೇಕು ಅಂತ ನಿಮ್ಮಲ್ಲಿ ಮನವಿ ಮಾಡ್ಕೊಂಡು ಸಮಾರಂಭದಲ್ಲಿ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. 4 ತಾಲೂಕಿನ ಕ್ರೀಡಾಪಟುಗಳು, ಲಯನ್ ಸಂಸ್ಥೆ ಅಧ್ಯಕ್ಷ ನಾರಾಯಣ ಸ್ವಾಮಿ, ಸಮಾಜ ಸೇವಕ ರಮೇಶ್,
ಸರ್ಕಾರಿ ಕಾಲೇಜಿನ ಉಪ ಪ್ರಾಂಶುಪಾಲ ನೀಲಕಂಠ ಘಾಂಕರ್ ಇನ್ನೂ ಹಲವು ಮುಖಂಡರು ಹಾಗೂ ಇಲಾಖಾಧಿಕಾರಿಗಳು ಹಾಜರಿದ್ದರು. ಅಕ್ಷಯ್ ವಿ ಅಮುಕ್ ಟಿವಿ ದೇವನಹಳ್ಳಿ. ಚಿಕ್ಕನಾಯಕನಹಳ್ಳಿ ತಾಲೂಕಿನ 26 ಕೆರೆಗಳಿಗೆ ನೀರು ಬಿಡಬೇಕೆಂದು ತಾಲೂಕಿನ ರೈತರು ಹಾಗೂ ದಲಿತ ಪರ ಸಂಘಟನೆಗಳು, ಕನ್ನಡ ರಕ್ಷಣಾ ವೇದಿಕೆ ಮತ್ತು ವಿವಿಧ ಸಂಘಟನೆಗಳು ಸೇರಿ ಒಟ್ಟಾಗಿ ಇಂದು ಬೀದಿಗಿಳಿದು ಪ್ರತಿಭಟನೆ ನಡೆಸಿದ್ದಾರೆ. ನೂರಾರು ಸಂಖ್ಯೆಯಲ್ಲಿ ರೈತರು ಪಾಲ್ಗೊಂಡು ರೈತ ಮಹಿಳೆಯರು ಖಾಲಿ ಬಿಂದಿಗೆ ಹಿಡಿದುಕೊಂಡು ಪ್ರತಿಭಟನೆಗೆ ಇಳಿದಿದ್ದರು. ರಸ್ತೆ ತಡೆಯಲು ಮುಂದಾದ ರೈತರನ್ನ ಪೊಲೀಸರು ಅಡ್ಡಗಟ್ಟಿ ಸ್ವಲ್ಪ ಸಮಯ ನೆಹರು ಸರ್ಕಲ್ನಲ್ಲಿ ಪ್ರಕ್ಷುಬ್ಧ ವಾತಾವರಣ ನಿರ್ಮಾಣವಾಗಿತ್ತು. ನಂತರ ತಹಸೀಲ್ದಾರ್ ಕಚೇರಿಗೆ ಪಾದಯಾತ್ರೆಯೊಂದಿಗೆ ಬಂದು ಸರ್ಕಾರಕ್ಕೆ ಮನವಿ ಪತ್ರವನ್ನ ತಹಸೀಲ್ದಾರ್ ಮೂಲಕ ಸಲ್ಲಿಸಲಾಯಿತು. ಪರಿಸ್ಥಿತಿ ಅಭಾವ ಬಂದಿದೆ. ಬೋರ್ನ ನೀರಿಲ್ಲ, ರೈತರಿಗೆ ತೊಂದರೆ, ದನ ಕೈ ತೊಂದರೆ, ಕೆರೆ ಕಟ್ಟೆ ನೀರಿಲ್ಲ, ಮರ ಒಣಗೋಗ್ತಾ ಇದಾವೆ. ಅಷ್ಟೇ ಪರಿಹಾರ ಹೇಮಾವತಿ ನೀರು. ಈಗ ಮಳೆ ಕಾದು ಇಸಿದಾಗವ ಮಳೆ ಕಡಿಮೆ ಆಗ್ತಾ ಬಂತು. ಏನೋ ಮಳೆ ಬರುತ್ತೆ, ಮಳೆ ಕುಡಿತು. ಕಳೆದ 30-40 ವರ್ಷಗಳಿಂದ ಮಳೆಯ ಪ್ರಮಾಣ ಕಡಿಮೆ ಆಗಿ ನಮ್ಮ ಏನು ಈ ಒಂದು ಅರೆಮಲ್ನಾಡ ಏನಾಗಿತ್ತು, ಸತತ ಬರಗಾಲದಿಂದ ಬರಡಾಗಿ ಮರುಭೂಮಿಯಾಗಿ ಮಾರ್ಪಾಡಾಯಿತು. ಅದೃಷ್ಟವಶಾತ್ ನಮ್ಮ ನಿವೃತ್ತ ಇಂಜಿನಿಯರ್ ಆದಂತಹ ಜಿ ಎಸ್ ಪರಮಶಿವಯ್ಯನವರ ಒಂದು ದೂರದೃಷ್ಟಿ, ತಾಂತ್ರಿಕ ಅವರ ನೈಪುಣ್ಯತೆಯಿಂದ ಹೇಮಾವತಿ ಏನು ಹಾಸನದಿಂದ ತುಮಕೂರಿಗೆ ಹರಿತಾ ಇರತಕ್ಕಂಥ ಚಾನೆಲ್ ನಲ್ಲಿ ನೈಸರ್ಗಿಕವಾಗಿ ನಮ್ಮ ಚಿಕ್ಕನಾಯಕನಹಳ್ಳಿ ತಾಲೂಕಿನ 26 ಕೆರೆಗಳಿಗೆ ನೀರು ಹರಿಯುತ್ತೆ ಅಂತ ಹೇಳಿ ಅವರು ವೈಜ್ಞಾನಿಕವಾಗಿ ಸಾಕ್ಷೀಕರಿಸಿದ ಮೇಲೆ ಅಂದಿನ ಸರ್ಕಾರದ ಇಷ್ಟಿತ್ತು ಇವತ್ತಿನ ಪ್ರಮುಖ ವಾರ್ತೆಗಳು. ಮತ್ತೊಮ್ಮೆ ನಿಮ್ಮ ಮುಂದೆ ಬರ್ತಾ ಇರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಅಮೋಘ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.